ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ವೀಕ್ಷಕರೇ, ಇವತ್ತು ಕೂಡ ಮತ್ತೊಂದು ಟ್ರೆಂಡಿಂಗ್ ಟಾಪಿಕ್ ಜೊತೆಗೆ ಚರ್ಚೆಯನ್ನ ಮಾಡೋದಕ್ಕೆ ಮಾತನಾಡೋದಕ್ಕೆ ಅಂತ ವಾಪಸ್ ಬಂದಿದ್ದೀವಿ. ನನ್ನೊಟ್ಟಿಗೆ ನನ್ನ ಸಹೋದ್ಯೋಗಿ ಜೊತೆಗೆ ಹಿರಿಯ ಪತ್ರಕರ್ತರಾದ ಮಲ್ಲಪ್ಪ ಜೋತಾವರ್ ಸರ್ ಇದ್ದಾರೆ. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ ಮಾಡ್ಕೊಳ್ಳೋಣ. ಸರ್, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ತಮಗೆಲ್ಲ ಗೊತ್ತಿರೋ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಮೂಡ ಹಗರಣದಲ್ಲಿ ಶಾಮೀಲಾಗಿರುವಂತಹ ಅಥವಾ ಭ್ರಷ್ಟಾಚಾರ ಎಸಗಿರುವಂತಹ ಆರೋಪ ಇದೆ. ಆದರೆ ಅವ್ರು ಹೇಳೋ ಪ್ರಕಾರ, ನಾನು ಭ್ರಷ್ಟಾಚಾರ ಮಾಡೇ ಇಲ್ಲ, ನಾನೇನು ತಪ್ಪೇ ಮಾಡಿಲ್ಲ ಅನ್ಕೊಂಡು ರಿಲ್ಯಾಕ್ಸ್ ಆಗಿ ಓಡಾಡ್ಕೊಂಡಿದ್ದಾರೆ. ಆದರೆ ಇದನ್ನ ನೋಡಿ ಕೇಂದ್ರ ಸಚಿವರಾಗಿರುವಂತಹ HDK ಅವರು ಹೇಳೋದೇನು ಅಂತ ಅಂದರೆ, ಇಂತಹ ಭಂಡ ಮುಖ್ಯಮಂತ್ರಿಗಳನ್ನು ನಾನು ನೋಡೇ ಇಲ್ಲ, ತಮ್ಮ ಮೇಲೆ ಇಷ್ಟು ದೊಡ್ಡ ಆರೋಪ ಬಂದರೂ ಕೂಡ, ಎಲ್ಲರೂ ರಾಜೀನಾಮೆ ಕೊಡುವಂತೆ ಒತ್ತಾಯಿಸಿದ್ರೂ ಕೂಡ ಏನೋ ಆಗೇ ಇಲ್ಲ ಅನ್ನೋ ಥರ ಓಡಾಡ್ತಾ ಇದ್ದಾರೆ. ಇದಕ್ಕಿಂತ ಬಂಡತನ ನಾನು ನೋಡೇ ಇಲ್ಲ ಅನ್ನುವಂಥ ಮಾತು ಹೇಳ್ತಾರೆ. ನೈತಿಕ ಹೊಣೆ ಹೊರಬೇಕು ಅನ್ನುವಂಥದ್ದು. ಈಗ ಇವರ ಕುಟುಂಬದ ಮೇಲೂ ಕೂಡ ಸಾಕಷ್ಟು ಬಾರಿ ಆರೋಪಗಳು ಬಂದವು, ತುಂಬ ಕೆಡದಾಗಿರುವಂತಹ ಆರೋಪಗಳು ಬಂದವು. ಹಾಗಂತ ಅವರು ಕೂಡ ನೈತಿಕ ಹೊಣೆಯನ್ನು ಹೊತ್ಕೊಂಡು ರಾಜೀನಾಮೆಯನ್ನು ಕೊಟ್ಟಿರಲಿಲ್ಲ, ಈಗಲೂ ಕೂಡ ಕೊಟ್ಟಿಲ್ಲ. ಈ ಯಾವ ಥರದ್ದು ಅಂದರೆ, ಬೇರೆಯವ್ರು ತಿಂದರೆ ಬದನೆಕಾಯಿ, ಇವ್ರು ತಿಂದರೆ ಏನು ಬೇರೆ ಪುಷ್ಪ ಆಗ್ಬಿಡತ್ತೆ, ಹೇಗೆ ಅದು ಅಂತ. ಅವ್ರ ಮೇಲೂ ಆರೋಪಗಳು ಸಾಕಷ್ಟು ಇದ್ದಾವೆ. ಗಣಿ ವ್ಯವಹಾರದಲ್ಲಿ ಪರ್ಮಿಷನ್ ಕೊಟ್ಟಿದ್ದು ಅದು ಇದು ಅಂತೇಳಿ ನಾ ಅದರಲ್ಲಿ ಏನೋ ಕೊಟ್ಟು ಎಲ್ಲ ಸಜ್ಜನದನ್ನು ತಿರುಗಿ ಕೊಡ್ತಾ ಇದ್ದಾರೆ ಈಗ. ಇಲ್ಲೇ ಏನಾಗಿದೆ ಅಂದ್ರೆ, ಪ್ರತಿಯೊಬ್ಬ ರಾಜಕಾರಣಿ ಎಲ್ಲರೂ ಕಳ್ಳರಿದ್ದಾರೆ, ಇಲ್ಲಿದ್ದರಲ್ಲಿ ನಿಂತು ಏನು ಸಂಶಯನೇ ಇಲ್ಲ. ಯಾಕಪ್ಪ ಅಂತಂದರೆ, ಅವ್ರು ಇವತ್ತು ಹೇಳೋದು ನೋಡಿದರೆ ಇಷ್ಟೊತ್ತಿನಲ್ಲಿ ನಮ್ಮ ನ್ಯಾಯ ಜೀವನ ತಿದ್ದಿದ್ರೆ ನಾವು ಈ ಮಾತು ಬಳಸ್ಬೇಕಾಗಿದೆ. ಇಷ್ಟೊಳಗೆ ಇವ್ರನ್ನೆಲ್ಲರ ಮೇಲೆ ಕೇಸ್ ಹಾಕಿ ಇವ್ರನ್ನ ನ್ಯಾಯಾಂಗಕ್ಕೆ ಕೇಳದ ಎನ್ಕ್ವೈರಿ ಮಾಡಿಸ್ಬೇಕಾಯ್ತು ಇವರೆಲ್ಲರ ಮೇಲೆ. ಯಾರ್ಯಾರು ಆರೋಪ ಮಾಡ್ತಾ ಇದ್ದಾರೆ ಇವರೆಲ್ಲರೂ, ಇವರೆಲ್ಲ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿದ್ದವರು. ಇವರು ಜನರಿಂದ ಆಯ್ಕೆ ಆದಂಥವ್ರು, ಜನಪ್ರತಿನಿಧಿ ಮುಖ್ಯಮಂತ್ರಿ ಆದಂಥವ್ರು, ಇವರು ಜನಪ್ರತಿನಿಧಿಗಳು. ಇವರು ಇಷ್ಟು ಇರ್ರೆಸ್ಪೆಕ್ಟಿವ್ ಆಗಿ ಅಥವಾ ಇರ್ರೆಸ್ಪಾನ್ಸಿಬಲ್ ಅನ್ನುವಂಥ ಮಾತನ್ನು ಮಾಗಿ ಮಾತಾಡ್ತಾರೆ, ವಾದ ಮಾಡ್ತಾನೆ, ನೀ ಪ್ರಶ್ನ ನೀ ಪ್ರಶ್ನ ಅಂತೇಳಿ ಇಷ್ಟು ಆರೋಪ ಮಾಡಿದಾಗ ಇದನ್ನು ಪ್ರಶ್ನೆ ಮಾಡೋರು ಯಾರ, ಇದಕ್ಕೆ ವರಿಗೆ ಹಚ್ಚೋರು ಯಾರ, ತನಿಖೆ ಹಚ್ಚೋರು ಯಾರ? ಒಂದು ಆಡಳಿತ ಆಡಳಿತ ಹಂಗಂದ್ರೆ ನಮ್ಮ ಕಾರ್ಯರಂಗ ಮಾಡಬೇಕು, ಈ ಕಾರ್ಯರಂಗನ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡ್ತಾ ಇದ್ದಾರೆ. ಶಾಸಕಾಂಗ ಮಾಡಬೇಕು, ಅವ್ರು ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡ್ತಾ ಇದ್ದಾರೆ. ಮತ್ತು ಉಳಿದ್ರೆ ಯಾರಪ್ಪ ಇವ್ರ ಮೇಲೆ ಆರೋಪ ಈ ಮಾತಾಡೋದಕ್ಕೆ? ಒಂದು ಕಡಿಮೆ ಹಾಕಬೇಕಲ್ಲ, ಸತ್ಯನ ವರಿಗೆ ಹಚ್ಚಬೇಕಲ್ಲ. ಈಗ ಇವ್ರು ಭ್ರಷ್ಟ ಅಂತ ಹೇಳ್ತಾರೆ, ಮುಡಾದ ಬಗ್ಗೆ ಅವ್ರು ಮಾತಾಡಿದರು, ಅವರು ಈ ಗಣಿಗೆ ಪರ್ಮಿಷನ್ ಕೊಟ್ಟರು, ಇವ್ರು ಮಾತಾಡ್ತಾ ಇದ್ದಾರೆ. ಮುಂದೆ ಇನ್ನೂ ಅನೇಕ ಆರೋಪಗಳಿದ್ದಾವೆ ಬಿಡ್ರು. ಮತ್ತು ಅವರು ಈಗಾಗಲೇ ತಮ್ಮ ತೋಟದ ಮನೆ ಸಲುವಾಗಿ ಆಗಲಿ ಇನ್ನೊಂದಾಗಲಿ ಒಂದು ಮೀಡಿಯಾ ಅಂತ ಪೂರ್ತಿಯಾಗಿ ಅವ್ರು ಬೆನ್ನತ್ಬಿಟ್ಟದು, ಇವರು ಏನೇನು ಮಾಡಿದ್ದಾರೆ, ಏನು ಹಗರಣಗಳು ಅಂತೇಳ. ಮತ್ತು ಅದನ್ನೆಲ್ಲರೂ ಎನ್ಕ್ವೈರಿ ಯಾರು ಮಾಡೋರು? ನಾ ಆರೋಪ ಮಾಡಿಬಿಟ್ರೆ ಇದು ಪ್ರಜಾಪ್ರಭುತ್ವಕ್ಕೆ ಒಳ್ಳೆ ಡೆವಲಪ್ಮೆಂಟ್ ಅಲ್ಲ ಇದು. ಯಾಕಂದ್ರೆ ನಮ್ಮ ನ್ಯಾಯಾಂಗ ಇದ್ದಿದ್ದು, ಸಾರಿ ನಮ್ಮ ಸಂವಿಧಾನ ಇದ್ದಿದ್ದು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಮಾಡಿದ್ರೆ ಇಲ್ಲಿ ಅವ್ರ ಕೆಲಸ ಅವ್ರಿಗೆ ಹೇಳಿದೆ. ನ್ಯಾಯಾಂಗದ ಕೆಲಸ ಏನಪ್ಪ ಅಂದರೆ ಇಂಥ ಆರೋಪಗಳು ಬಂದಾಗ ಸೋ ಮುಟ್ಟುವಂಥವ್ರಲ್ಲ ರೀ, ಸೋ ಮುಟ್ಟು ಇದ್ದಾಗ ಇವರೆಲ್ಲರ ಮೇಲೆ ಸೋ ಮುಟ್ಟು ಕೇಸನ್ನು ಯಾಕೆ ಹಾಕಬಾರ್ದು, ಯಾಕೆ ತನಿಖೆಗೆ ಒಳಪಡಿಸ್ಬಾರ್ದು? ನ್ಯಾಯಾಂಗ ಕೂಡ ಶಾಸಕಾಂಗದ ಪ್ರಭಾವಕ್ಕೊಳಗಾಗುತ್ತೆ ಅನ್ಸುತ್ತೆ ಸರ್. ಈಗಾಗಲೇ ಹಲವು ಸಲ ಅನಿಸಿದೆ ಅದು, ಯಾಕೆ ಅನಿಸಿದಪ್ಪ ಅಂದ್ರೆ ಕೆಲವು ಸಲ ಇಲ್ಲ, ಕೆಲವು ಹಲವು ಸಲ ಅನಿಸಿದೆ. ಯಾಕಪ್ಪ ಈ ಮಾತು ಹೇಳ್ಬೇಕಾಗಿದೆಪ್ಪ ಅಂದ್ರೆ ಎಲ್ಲರೂ ನ್ಯಾಯಾಧೀಶರು ಏನಪ್ಪ ಅಂದ್ರೆ ನ್ಯಾಯಕ್ಕೆ ಗೌರವ ಕೊಡ್ತಾರ ಅನ್ನೋದು ನಮ್ಮ ಭಾವನೆ ಅದ. ಒಂದು ಎರಡನೇದು, ಈ ಅಧಿಕಾರಕ್ಕೆ ಇನ್ನುಳಿದಕ್ಕೆ ಆಸೆಗಳಿಗೆ ಬಲಿಯಾಗದ ಉಳಿದಂಥದ್ದು ಯಾವುದೂ ಉಳಿದಿಲ್ಲ ಇವತ್ತು ಅಂತ ಅನ್ನಿಸ್ತದೆ. ಯಾಕಂದರೆ ನ್ಯಾಯಾಂಗ ಇಷ್ಟರಲ್ಲಿ ಇವ್ರ ಮೇಲೆಲ್ಲ ಕೇಸ್ ಹಾಕಬೇಕಾಗಿತ್ತು. ಒಂದು ಸೋ ಮೋಟೋ ಹಾಗೆ ಅದನ್ನು ಎನ್ಕ್ವೈರಿ ಹಾಕಿಸ್ಬೇಕಾಗಿತ್ತು. ಎನ್ಕ್ವೈರಿ CBIಯಿಂದ ಹಾಕಿಸ್ರಿ, ಅವರಿಂದ ಹಾಕಿಸ್ರಿ, ಹಾಕಿಸ್ಬೇಕಾಗಿತ್ತು. ಒಂದು ವೇಳೆ CBI ಆಗಲಿ, ED ಆಗಲಿ, ಅಥವಾ ಇನ್ನೂರದಾಗಲಿ, ಕಾರ್ಯಾಗದ ಶಾಸಕಾಂಗದ ಪ್ರಭಾವಕ್ಕೆ ಒಳಗಾಗಿ ತಪ್ಪು ನಿರ್ಧಾರವನ್ನು ತೆಗೆದುಕೊಂಡಾಗ ಅದನ್ನು ಕೇಳುವಂಥವ್ರು ಯಾರಿಲ್ಲ? ನ್ಯಾಯಾಂಗ ಕೇಳಿಲ್ಲ ಅಂದರೆ ಕೇಳೋರು ಯಾರು? ನ್ಯಾಯಾಂಗನ್ನು ಸಂವಿಧಾನ ರಚನೆ ಮಾಡೋ ಮುಂದೆ ನಮ್ಮ ಇವರು ಸಂವಿಧಾನ ರಚಕರಾದಂಥ ಅಂಬೇಡ್ಕರ್ ಅವರು ನ್ಯಾಯಾಂಗ ಸಪ್ರೇಟ್ ಇಟ್ಟಿದ್ದಾರೆ, ಇವ್ರನ್ನೆಲ್ಲ ಪ್ರಶ್ನೆ ಮಾಡಿರಿ, ಇವರು ಎನ್ಕ್ವೈರಿ ಮಾಡಿರಿ ಅಂತೇಳಿ. ಅವ್ರ ಉದ್ಯೋಗ ಅದು, ತಪ್ಪಿತಸ್ಥರ ಶಿಕ್ಷೆ ಕೊಡಿಸುವಂಥದ್ದು ಅದು. ಇವತ್ತು ಏನಪ್ಪ ಅಂದ್ರೆ ಅದಕ್ಕೆ ಉತ್ತರನೇ ಇಲ್ಲ ಇಲ್ಲಿವರೆಗೆ. ಈಗ ನಾನು ಸಜ್ಜನ ಸೇತನ HD ಕುಮಾರಸ್ವಾಮಿ ಅವರು, ಇವರು ನಾವು ಸಜ್ಜನ ಸೇತಾರೆ, ಸಿದ್ದರಾಮಯ್ಯನವರು, DK ಶಿವರು, ನಾನು ಸಜ್ಜನ ಅಂತ ಹೇಳ್ತಾರೆ. ಹಾಗೆ ಇವ್ರ ಕಡೆ ಈ ಪ್ರಮಾಣದ ಆಸ್ತಿಗಳು ಎಲ್ಲಿದೆ? ಬಂದು ಏನು ಗಳಿಕೆಗಳು ಇವರು? ಅವ್ರು ಹೇಳ್ತಾರೆ HD ಕುಮಾರಸ್ವಾಮಿ, ನಾವು ತೆಂಗಿನಕಾಯಿ ಮರಿದ್ರಿ, ಸಾಕಷ್ಟು ಲಾಭ ಬಂದದ್ದು, ಕೊಬ್ಬರಿ ಮಾಡಿದ್ವಿ, ಹಾಗೆ ಕೊಡ್ತಾರೆ, ಕೋಟಿ ಎಲ್ಲ ಬರ್ತದೆ. ನಾನು ಮತ್ತೆ ಮಾಡುವಂಥ 100 ಎಕರೆ ಇದ್ದಂಥ ರೈತರು ಇವತ್ತು
ನಮ್ಮ ಕುಮಾರಸ್ವಾಮಿ ಅವ್ರ ಜೊತೆ ಸಾಕಷ್ಟು ಆರಾಮವಾಗಿ ಇರ್ಬೋದಾಗಿತ್ತಲ್ಲ ಇದು ಗೊತ್ತಾ, ಇರ್ಬೋದಾಗಿತ್ತಲ್ಲ. ಅವ್ರು ಹಾಗೆ ಹೇಳ್ತಾರೆ, ಇವ್ರು ಮತ್ತೊಂದು ರೀತಿ ಹೇಳ್ತಾರೆ. ಇವರೆಲ್ಲರೂ ಏನಪ್ಪ ಅಂತಂದರೆ ವಾಮ ಮಾರ್ಗದ ಗಳಿಸಿದವರು ಅನ್ನೋದ್ರಲ್ಲೇ, ಅವ್ರ ಬಿಹೇವಿಯರ್ ಮಾಡೋದ್ರಲ್ಲೇ, ಮತ್ತು ಅವರು ಶಾಸಕರಾಗಿ ಬಂದಾಗ ಎಷ್ಟಿತ್ತು, ಇವತ್ತು ಏನಿಲ್ಲ ಅವ್ರ ಪರಿಸ್ಥಿತಿ ಆಸ್ತಿಯನ್ನು ನಾವು ಇವತ್ತು